ಎಲ್ಲ ಅತಿಥಿಗಳಿಗೆ ಧನ್ಯವಾದಗಳನ್ನ ಅರ್ಪಿಸ್ತಾ ದಯಮಾಡಿ ತಾವೆಲ್ಲರೂ ಮುಂದಿನ ಕುರ್ಚಿಗಳಲ್ಲಿ ನಿಮ್ಗಾಗಿ ಮೀಸಲಿಟ್ಟಿರುವಂತಹ ಕುರ್ಚಿಗಳಲ್ಲಿ ಕುಳಿತುಕೊಂಡು ನಮ್ಮ ಟ್ರೇಲರ್ ಅನ್ನ ವೀಕ್ಷಿಸಬೇಕಾಗಿ ವಿನಂತಿಸ್ಕೊಳ್ತಾ ಇದ್ದೀನಿ. ಐ ರಿಕ್ವೆಸ್ಟ್ ಅಪ್ಪು ಸರ್ ಅಂಡ್ ಡುವಾ ಸರ್ ಟು ಸ್ಟೇ ಬ್ಯಾಕ್. ದಯವಿಟ್ಟು ಅತಿಥಿಗಳಿಗೆ ಸಂತೋಷ. ಎಲ್ಲರೂ ನಮಸ್ಕಾರ. ಜೆಂಟಲ್ಮ್ಯಾನ್ ಟ್ರೈಲರ್ನ ಬಿಡುಗಡೆ ಮಾಡಿದ್ದಾರೆ ಫೋರ್ ಸ್ಟಾರ್ ಪುನೀತ್ ರಾಜ್ಕುಮಾರ್ ಹಾಗೂ ಧ್ರುವ ಸರ್ಜಾರು. ನಿಜವಾಗ್ಲೂ ತುಂಬ ಚೆನ್ನಾಗಿದೆ. ಆ ಜೆಂಟಲ್ಮ್ಯಾನ್ ಟೈಟ್ಲು ನನ್ನ ಹತ್ರ ಇತ್ತು. ಸಿನಿಮಾ ಮಾಡಿದಾಗ ಗುರುದೇಶ್ ಪಾಂಡೆಯವರು ನನ್ನ ಸಿನಿಮಾ ಜೆಂಟಲ್ಮ್ಯಾನ್ ಟೈಟ್ಲು ತುಂಬ ಸೂಟ್ ಆಗಿ ಕೊಡಿ ಅಂತ ಹೇಳಿದೆ. ಕೇಳ್ದೆ ಕೇಳದೆ ಬರ್ಪಟ್ಟೆ. ಯಾಕಂದರೆ ಒಬ್ಬ ಸಿನಿಮಾ ಮಾಡೋ ನಿರ್ಮಾಪಕರು ಯಾರೇ ಇದ್ದರು ಟೈಟ್ಲು ಅಂದರೆ ತುಂಬ ಸಿನಿಮಾ ಮಾಡಿದ್ರೆ ಇಟ್ಕೊಂಡಿರ್ತಾರೆ ನಮ್ಮ ನಿರ್ಮಾಪಕ ಕೆಲವರು. ನಾನು ಆ ಥರ ಅಲ್ಲ. ನನ್ನ ಹತ್ರ ಯಾವುದೇ ಟೈಟ್ಲು ಇದ್ದರು ಯಾರೇ ಮಾಡ್ತಿದ್ರು ಅವ್ರಿಗೆ ನಾನು ಮಾಡಿದ್ದಾದ್ರೆ ಅವ್ರಿಗೆ ಬರ್ಕೊಡೋದು ಒಂದು ಪದ್ಧತಿ. ನಾನು ಅವ್ರಿಗೆ ಹೃದಯ ಕೊಟ್ಟು ಬರ್ತಿದ್ದೀನಿ. ಒಳ್ಳೆಯದಾಗಲಿ ಕನ್ನಡ ಸಿನಿಮಾಗಳಿಗೆ ದಯವಿಟ್ಟು. ಇವತ್ತು ಎಲ್ಲ ರಾಜ್ಯದಲ್ಲೂ ಸಿನಿಮಾಗಳು ಚೆನ್ನಾಗಿ ಹೋಗ್ತದೆ. ಈ ಸಿನಿಮಾನು ತುಂಬ ಚೆನ್ನಾಗಿ ಅದ್ಭುತವಾಗಿದೆ. ಚೆನ್ನಾಗೋಲಿ ಅಂತ ಹೇಳ್ಕೊಂಡು ಅವ್ರಿಗೆ ಒಳ್ಳೆಯದಾಗಲಿ ಅಂತ ಹೇಳಿದ್ರು. ಜೈ ಕರ್ನಾಟಕ. ಹೊಸ ವರ್ಷದ ಶುಭಾಶಯಗಳು. ಹಾಗೆ ಎಲ್ರಿಗೂ ನಮಸ್ಕಾರ. ಜೆಂಟಲ್ಮ್ಯಾನ್ ಚಿತ್ರ ನಿರ್ಮಾಪಕರಾದಂಥ ಗುರು ದೇಶಪಾಂಡೆ ಅವರು ನಮಗೆ ಈ ಫಂಕ್ಷನ್ ಬರಬೇಕು ಅಂತ ಹೇಳಿದ್ರೆ ಎರಡನೇ ಫಂಕ್ಷನ್ ನನ್ನ ಅಧ್ಯಕ್ಷನಾದ ಮೇಲೆ ಖುಷಿ ಆಗ್ತಾ ಇದೆ. ಈಗ ಚಿತ್ರ ಒಂದು ಚಿತ್ರನ ಮಾಡಬೇಕು ಅಂದರೆ ನಿರ್ಮಾಪಕರಿಗೆ ಯಾವ ರೀತಿಯ ಎಷ್ಟು ಕಷ್ಟ ನಷ್ಟಗಳಿರುತ್ತೆ ಅವರಿಗೆ ಗೊತ್ತಿರ್ತದೆ. ಅವ್ರು ಈ ಚಿತ್ರ ನಿರ್ದೇಶಕರು ಅಂದ್ಕೊಂಡಿದ್ದೆ ಪ್ರೊಡ್ಯೂಸರ್ ಅಂತ ಬಂದಮೇಲೆ ಗೊತ್ತಾಗಿತ್ತು. ಬೇರೆಯವರಿಗೆ ಅದೊಂದು ವಿಶೇಷ ಅನ್ನಿಸ್ತಾಯಿತ್ತು ನನಗೆ. ಸೊ ಹಾಗೆ ಈಗ ಈ ಸಮಾರಂಭಕ್ಕೆ ಅಪ್ಪು ಸರು, ವಿಜಯ್ ಸರ್, ನಮ್ಮ ಧ್ರುವ ಸರ್ಜಾ ಸರು, ಸುಮಾರು ಎಲ್ಲ ನಮ್ಮ ಗಣ್ಯರಿಲ್ಲಿದ್ದಾರೆ. ಚಿತ್ರ ಶುಭವನ್ನು ಆರೈಸಲಿಕ್ಕೆ ಬಂದಿದ್ದಾರೆ. ನಾನು ಕೂಡ ಈ ಚಿತ್ರ ಚೆನ್ನಾಗೋಗಲಿ, ಕನ್ನಡ ಚಿತ್ರ ಯಾವ ಭಾಷೆಗೂ ಕಡಿಮೆ ಇಲ್ಲ ಅನ್ನೋ ಒಂದು ನಾವೊಂದು ಆ ಥರ ಸೆಡ್ ಹೊಡಿಬೇಕಾಗಿ ಬಂದಿದ್ದೀವಿ ಇವತ್ತು ದಿವಸ. ಏಕೆಂದರೆ ಇವತ್ತು ನಮ್ಮ ಕನ್ನಡ ಚಿತ್ರಗಳು ಜಾಸ್ತಿ ಚಿತ್ರಬಂಧಗಳಿಗೆ ಬಿಡುಗಡೆ ಆಗಬೇಕು, ಯಶಸ್ವಿ ಆಗಬೇಕು ಅನ್ನೋದು ನಮ್ಮೆಲ್ಲರ ಒಂದು ಈ ಹೊಸ ವರ್ಷ 2020 ಹೊಸ ವರ್ಷ ಶುಭವಾಗಲಿ ಅಂತ ಈ ಸಂದರ್ಭದಲ್ಲಿ ಹೇಳಿಕ್ಕೆ ನಾನು ಇಷ್ಟಪಡ್ತೀನಿ. ಥ್ಯಾಂಕ್ ಯು. ಎಲ್ಲರಿಗೂ ನಮಸ್ಕಾರ. ಹೊಸ ವರ್ಷದ ಶುಭಾಶಯಗಳು. ಯಾವಾಗಲೂ ಒಂದು ಸತಿನ ಹೇಳಿದೆ, ಕೊನೆಯಲ್ಲಿ ಮೈಕ್ ಕೊಡ್ತಾರೆ, ಏನು ಮಾತಾಡೋದು ಗೊತ್ತಿರಲ್ಲ, ಎಲ್ಲರೂ ಆಲ್ರೆಡಿ ಮಾತಾಡ್ಬಿಟ್ಟಿರ್ತಾರಲ್ಲ ಅಂತ. ಹೊಸ ವರ್ಷಕ್ಕೆ ಈ ಸಿನಿಮಾ ಬರ್ತಾರೆ. ನನ್ನ ಸಿನಿಮಾ ಬಂದು ಸುಮಾರು 1 ವರ್ಷ ಆಯಿತು. ಎಲ್ಲರೂ ಕೇಳ್ತಿದ್ರು ಯಾಕೆ ಗ್ಯಾಪ್ ಆಯಿತು ಅಂತ. ಈ ಥರ ಸಿನಿಮಾ ಮಾಡೋದಕ್ಕೆ ಒಂದು ಸ್ವಲ್ಪ ಗ್ಯಾಪ್ ತೊಗೊಂಡು ಮಾಡಿದ್ರೆ ಚೆನ್ನಾಗಿರುತ್ತೆ ಅನಿಸುತ್ತೆ. ನಿಮ್ಮೆಲ್ಲರೂ ಪ್ರೀತಿ, ನಿಮ್ಮೆಲ್ಲರ ಆಶೀರ್ವಾದ ನನ್ನ ಜೊತೆ ಯಾವಾಗಲೂ ಇದೆ, ಹೀಗೆ ಇರಲಿ. ಅಪ್ಪು ಅಣ್ಣ ನನಗೆ ಇನ್ಸ್ಪಿರೇಷನ್. ಈಗ ತಾನೇ ಹೇಳ್ತಿದ್ದೆ ಆ್ಯಕ್ಷನ್, ನಾನು ಜಿಮ್ನಾಸ್ಟಿಕ್ಸ್ ಕಲ್ತಿದ್ದೆ, ಆ್ಯಕ್ಷನ್ ಮಾಡಬೇಕು ಅಂದ್ಕೊಂಡಿದ್ದು ಅಪ್ಪು ಅಣ್ಣನ ನೋಡೇನೆ. ಅವ್ರು ಯಾರ ಜೊತೆ ಪ್ರಾಕ್ಟೀಸ್ ಮಾಡ್ತಿದ್ರು, ಅವ್ರನ್ನೇ ಮನೆ ಕರ್ಸ್ಕೊಂಡು ಪ್ರಾಕ್ಟೀಸ್ ಮಾಡ್ತಿದ್ದೆ. ನನಗೊಂದು ನೆನಪಿದೆ, ಒಂದ್ಸತಿ ಮಹೇಶ್ ಬಾಬು ಅವ್ರ ಜೊತೆ ಅಪ್ಪು ಅಣ್ಣನ ಶೂಟಿಂಗ್ ಹೋಗಿದ್ದೆ. ಒಂದು ಕಾರ್ ಗ್ಲಾಸ್ ಬ್ರೇಕ್ ಮಾಡಬೇಕಿತ್ತು ಒಂದ್ಸತಿ ಕಿಕ್ ಮಾಡಿ. ನಾನು ಅಲ್ಲೇ ಇದ್ದೆ, ಆಯಿತು, ಕಾಲು ಕಟ್ಟಾಯಿತು, ಹಾಸ್ಪಿಟ್ಲಿಗೆ ಹೋದ್ರೆ 9 ಸ್ಟಿಚಸ್ ಆಗಿತ್ತು ಅಂತಿದೆ. ಐ ರಿಮೆಂಬರ್. ಅದಾದ್ರೆ ಮತ್ತೆ ನೆಕ್ಸ್ಟ್ ಡೇ ಶೂಟಿಂಗಲ್ಲಿದ್ದು. ಸೊ ಇಂಥ ಇನ್ಸ್ಪಿರೇಷನ್ ಐ ಥಿಂಕ್ ಪ್ರತಿಯೊಬ್ಬ ಯುವಕರಿಗೂ, ಪ್ರತಿಯೊಬ್ಬ ನಾಯಕ ನಟ್ಟಿಗೂ ಇಸ್ ಅ ಬಿಗ್ ಇನ್ಸ್ಪಿರೇಷನ್. ಆ್ಯಂಡ್ ಥ್ಯಾಂಕ್ ಯು ಫಾರ್ ಬೀಯಿಂಗ್ ಇನ್ಸ್ಪಿರೇಷನ್. ತಗೊಳ್ಳೋದಕ್ಕೆ ಬರೀ ನಮಗಿಂತ ದೊಡ್ಡವರಿಂದ ಅಲ್ಲ, ಧ್ರುವ ನನ್ನ ತಮ್ಮನ ಥರ ನನಗೆ ಪ್ರಣಾಮ. ಹೇಗೆ ಧ್ರುವನು ಹಾಗೆ ಚಿಕ್ಕ ವಯಸ್ಸಿಂದ ಅಕ್ಕಪ್ಪ ಮನೆ ತುಂಬ ಹತ್ತಿರ ಚಿಕ್ಕ ವಯಸ್ಸಿನ ಜೊತೆಗೆ ಬೆಳೆದಿದ್ದೆ. ಚಿರು ತುಂಬ ಒಳ್ಳೆ ಸ್ನೇಹಿತ ನನಗೆ. ಬಟ್ ನಾವು ಅಲ್ಲೊಂದು ಗೋಲ್ಡ್ ಜಿಮ್ ಇತ್ತು, ಫೇಕ್ ಗೋಲ್ಡ್ ಜಿಮ್, ಗೋಲ್ಡ್ ಜಿಮ್ ಅಂತ ಇತ್ತು. ನಾವೆಲ್ಲ ಅಲ್ಲೇ ವರ್ಕೌಟ್ ಮಾಡ್ತಾ ಇದ್ವಿ. ನಾವೊಂದು 1-1.5 hours ವರ್ಕೌಟ್ ಮುಗಿಸ್ಕೊಂಬಂದ್ರೆ ಇವನು ನಾವು ಜಿಮ್ ಎಂಟರ್ ಆದಾಗ ಪುಷಪ್ಸ್ ಮಾಡ್ತಿರೋನು, ಆಚೆ ಬಂದಾಗ ಇನ್ನೂ ಪುಷಪ್ಸ್ ಮಾಡ್ತಿರೋ. ಏನಂದ್ರೆ ವಾರ್ಮಪ್ ಅನ್ನು ನಾವು ವಾರ್ಮಪ್ಪೇ 1.5 hours ಇರೋದು, 300 push-ups ಹೊಡಿತಿದ್ದ ಅನ್ಸುತ್ತೆ, ಪುಷಪ್ ಎಲ್ಲ 300-400. ಸೊ ಆ ರೀತಿ ಇವನ್ ಈಸ್ ಬಿನ್ ಅ ಗ್ರೇಟ್ ಇನ್ಸ್ಪಿರೇಷನ್. ಸೊ ಥ್ಯಾಂಕ್ ಯು, ಥ್ಯಾಂಕ್ ಯು ಡಾರ್ಲಿಂಗ್. ಈಗ ತಾನೇ ಮದುವೆ ಆಗಿದ್ದಾನೆ, ವೆಲ್ಕಮ್ ಟು ದ ಕ್ಲಬ್. ಸೊ ವೇದಿಕೆ ಮೇಲಿರೋ ಎಲ್ಲ ಗಣ್ಯರಿಗೂ ತುಂಬ ದೊಡ್ಡ ಧನ್ಯವಾದಗಳು. ಅಜ್ಜು ಲಾಸ್ಟ್ ಟೈಮ್ ಇರಲಿಲ್ಲ ಪ್ರೆಸ್ ಮೀಟ್ ಅಲ್ಲಾಗ, ಸೊ ಇಲ್ಲಿ ಎಲ್ಲರ ಮುಂದೆ ಥ್ಯಾಂಕ್ ಯು ಅಜ್ಜು, ವಂಡರ್ಫುಲ್ ಸಾಂಗ್ಸ್, ಥ್ಯಾಂಕ್ ಯು ಸೋ ಮಚ್. ಮತ್ತೊಮ್ಮೆ ಬಂದಿದ್ದಕ್ಕೆ ನಿಮ್ಮೆಲ್ರಿಗೂ ತುಂಬ ದೊಡ್ಡ ಧನ್ಯವಾದಗಳು. ಥ್ಯಾಂಕ್ ಯು. ಇಲ್ಲಿ ಬಂದಿರೋ ಎಲ್ಲ ಹಿರಿಯರಿಗೂ, ಪತ್ರಕರ್ತರಿಗೂ, ಮಾಧ್ಯಮದವರಿಗೂ, ಆ್ಯಂಡ್ ಆನ್ಲೈನಲ್ಲಿ ನೋಡ್ತಾರೆ ಎಲ್ಲ ವ್ಯೂವರ್ಸ್ಗೂ, ಆ್ಯಂಡ್ ನಮ್ಮ ಪವರ್ ಸ್ಟಾರ್ ಪುನೀತ್ ಸರ್ಗೆ, ಡೈನಾಮಿಕ್ ಪ್ರಿನ್ಸ್ ಅವ್ರಿಗೆ ಆ್ಯಂಡ್ ಪ್ರಣಾಮ. ಅಮ್ಮ ನಿಮಗೂ ಎಲ್ರಿಗೂ ನಮಸ್ಕಾರ.
ನಿಮ್ಮ ಜೊತೆನೇ ಇವಾಗ ನಾನು ಜೆಂಟಲ್ಮ್ಯಾನ್ ಟ್ರೈಲರ್ ನೋಡಿದೆ, ತುಂಬಾ ಖುಷಿ ಆಯ್ತು. ಕೆಮ್ಮಂಜು ಸರ್ ಹೇಳಿದ್ರು ಅಮ್ಮ ಟೈಟ್ಲು ಕೊಟ್ಟರು ಅಂತ, 100% ನಿಜವಾಗ್ಲೂ ಸೂಟ್ ಆಗೋಂಥ ಟೈಟ್ಲು ನಮ್ಮ ಪ್ರಜ್ವಲ್ ಸರ್ಗೆ. ತುಂಬಾ ಖುಷಿ ಆಗ್ತಾ ಇದೆ. ಜಡೇಶ್ ತಮಿಳು ತೆಲುಗಲ್ಲಿ ಅಂಕಲ್ ಜೆಂಟಲ್ಮ್ಯಾನ್ ಅಂತ ಮಾಡಿದ್ರು, ಅದೇ ಥರ ಓಡ್ಲಿ ಸಮ್ಮ ಅಂತ ಕೇಳ್ತೀನಿ. ಆ್ಯಂಡ್ ಜಡೇಶ್ ಕುಮಾರ್ ಸರ್ ಅವ್ರಿಗೆ ಆಲ್ ದ ಬೆಸ್ಟ್ ಹೇಳ್ತೀನಿ. ಆ್ಯಂಡ್ ಗುರುದೇಶ್ ಪಾಂಡೆ ಅವ್ರಿಗೆ, ಆ್ಯಂಡ್ ನಿಮ್ಮಿಬ್ರಿಗೂ, ನಿಶ್ವಿಕಾ ಮೇಡಮ್ಗೆ, ಆ್ಯಂಡ್ ಇಡೀ ಎಂಟೈರ್ ಟೀಮ್ಗೆ ಆಲ್ ದ ಬೆಸ್ಟ್. ಅಜ್ನೀಶ್ ಅವ್ರು ಮ್ಯೂಸಿಕ್ ಕಂಪೋಸ್ ಮಾಡಿದರೆ, ಇಡೀ ಎಂಟೈರ್ ಟೀಮ್ಗೆ ಆಲ್ ದ ಬೆಸ್ಟ್. ಯಾರ್ಯಾರು ನೋಡ್ತಾ ಇದ್ರೆ ನೀವೆಲ್ಲರೂ ಎನ್ಕರೇಜ್ ಮಾಡಿ, ಇದು ಕನ್ನಡ ಸಿನಿಮಾ ಜಯ ಅಂತ. ನಿಮ್ಮ ಜೀವನದ ಜೆಂಟಲ್ಮ್ಯಾನ್ ಯಾರು? ನಮ್ಮ ಅಂಕಲ್ ಅವ್ರ ಜೋ ಸರ್. ಓಕೆ, ಎರಡನೇ ಪ್ರಶ್ನೆ ಸರ್, ಜೀವನದಲ್ಲಿ ನಿದ್ದೆಯಿಂದ ಎಲ್ರಿಗೂ ಎಡವಟ್ಗಳಾಗಿದೆ, ಅದು ನಿದ್ದೆಗೋಸ್ಕರ ಕೆಲಸ ಬಿಟ್ಟಿರ್ತೀವಿ ಅಥವಾ ಕೆಲಸಕ್ಕೋಸ್ಕರ ನಿದ್ದೆ ಬಿಟ್ಟಿರ್ತೀವಿ, ನಿಮ್ಮ ಜೀವನದಲ್ಲಿ ಆಗಿರುವಂತಹ ಎಡವಟ್ ಯಾವುದು ನಿದ್ದೆಯಿಂದ ನಿದ್ದೆಗೋಸ್ಕರ? ಏನಿಲ್ಲ ಚಿಕ್ಕ ಚಿಕ್ಕ, ನಿಮ್ಗೆ ಹೆಂಗಾಗಿರುತ್ತೋ ಹಂಗೇನೆ, ಸ್ವಲ್ಪ ಕೆಲಸ ಮಿಸ್ ಆಗಿರುತ್ತೆ ತುಂಬಾ. ಎಸ್, ಇದು ಈ ಕೆಲಸನೋ ಅಥವಾ ಈ ಒಂದು ವಿಷಯ ನಿದ್ದೆಗೋಸ್ಕರ ಬಿಟ್ಟೆ ಅಂದಿರೋದು ಯಾವುದೂ ಇಲ್ಲ ಅಂದಿಲ್ಲ. ಇವಾಗ ನೀವು ಇಷ್ಟೊಂದು ಸ್ಟ್ರೆಸ್ ಮಾಡಿ ಕೇಳ್ತಾ ಇದ್ರೆ ಸುಳ್ಳೇ ಆಗ್ಬಿಡ್ತೀನಿ. ನಿಜ ಬೇಕು, ನಿಜ ಏನು ಆಗಿಲ್ಲ, ಆ ಥರ ಅಲ್ಲ, ಏನು ಜಾಸ್ತಿ ಏನೂ ಆಗಿಲ್ಲ. ಹೋಗೋ ಕೆಲಸ ಒಂಚೂರು ಲೇಟ್ ಆಗಿದೆ, ಡಿಲೇ ಆಗಿದೆ ಅಷ್ಟೇ. ಥ್ಯಾಂಕ್ ಯು, ಥ್ಯಾಂಕ್ ಯು ಸೋ ಮಚ್. ಥ್ಯಾಂಕ್ ಯು, ಥ್ಯಾಂಕ್ ಯು ಜಯ ಅಂಜನಯ್ಯ. ಓಕೆ, ಸೊ ಇವಾಗ ನೀವೆಲ್ರಿಗೂ ಗೊತ್ತೇ ಇದೆ ನಾವೆಲ್ಲರೂ ಯಾರ ಮಾತುಗಳಿಗೋಸ್ಕರ ಕಾಯ್ತಾ ಇದ್ದೀವಿ ಅಂತ. ಪ್ಲೀಸ್ ಪುಟ್ ಯುವರ್ ಹ್ಯಾಂಡ್ಸ್ ಟುಗೆದರ್ ಟು ವೆಲ್ಕಮ್ ಆವರ್ ಲೇಡೀಸ್ ಕಮಿಂಗ್ ಟು ದ ಸ್ಟೇಜ್. ಎಲ್ರಿಗೂ ಹೊಸ ವರ್ಷದ ಶುಭಾಶಯಗಳು. ಇವತ್ತು ವೈಕುಂಠ ಏಕಾದಶಿ, ತುಂಬ ಒಳ್ಳೆ ದಿನ. ಈ ದಿನದಲ್ಲಿ ಜೆಂಟಲ್ಮೆನ್ ಇವತ್ತಿನ ಟ್ರೇಲರ್ ಲಾಂಚ್ ಮಾಡಿದ್ದಾರೆ, ಸಿನಿಮಾ ಒಳ್ಳೆದಾಗಲಿ. ಒಂದು ವಿಷಯ ಹೇಳಬೇಕು, ಗುರುದೇಶ್ ಪಾಂಡೆ ಅವರು ತುಂಬ ಒಳ್ಳೆ ಟೀಮ್ನ ಸೆಲೆಕ್ಟ್ ಮಾಡಿದ್ದಾರೆ. ಆ್ಯಕ್ಚುಲಿ ನನಗೆ ಕನ್ಫ್ಯೂಷನ್ ಇತ್ತು, ಬರಬೇಕಾದ್ರೆ ನೀವೇ ಡೈರೆಕ್ಟ್ ಮಾಡಿರ್ತೀರ ಅಂತ ಅಂದ್ಕೊಂಡೆ. ಸಡನ್ ಆಗಿ ಆ್ಯಕ್ಚುಲಿ ತುಂಬ ಕನ್ಫ್ಯೂಸ್ ಆಗಿತ್ತು ಕ್ಯಾಡನ್ ಬರಬೇಕಾದ್ರೆ. ಸೊ ಹಾಗಾಗಿ ಆಮೇಲೆ ಹೇಳಿದ್ರು ನೀವು ಪ್ರೊಡ್ಯೂಸರ್ ಸಿನಿಮಾಗೆ, ಆ್ಯಂಡ್ ಜಡೇಶ್ ಅವ್ರು ಡೈರೆಕ್ಟ್ ಮಾಡಿದ್ದಾರೆ, ಆ್ಯಂಡ್ ತುಂಬ ಒಳ್ಳೆಯದಾಗಲಿ ನಿಮಗೆ. ಆಮೇಲೆ ಕ್ಯಾಮ್ರಾಮ್ಯಾನ್ ಕೂಡ ಹೇಳಿದ್ರು, ನಮಸ್ಕಾರ. ಜೊತೆಗೆ ಇವತ್ತಿನ ಸುಖಿ ಇವತ್ತಿನ ಪಿಕ್ಚರ್ ಮ್ಯೂಸಿಕ್ ಡೈರೆಕ್ಟ್ ಮಾಡಿರೋದು ಬಂದು ಅಜಮೇಶ್ ನನ್ನ ಗೆಳೆಯರು, ತುಂಬ ಒಳ್ಳೆ ಟ್ಯಾಲೆಂಟೆಡ್ ಮ್ಯೂಸಿಕ್ ಡೈರೆಕ್ಟರ್. ಅವ್ರಿಗೊಂದು 3-4 ಹಾಡು ಕೂಡ ಆಡಿದ್ದೀನಿ, ಅದ್ಭುತವಾದ ಟ್ಯೂನ್ಸ್ ಮಾಡಿದ್ದಾರೆ. ಇವಾಗ ಓಡ್ತಿರುವಂಥ ಸಿನಿಮಾ ಅವನ ಶ್ರೀಮನಾರಾಯಣ ಮ್ಯೂಸಿಕ್ ಡೈರೆಕ್ಟರ್ ಕೂಡ ಇವರೇ. ಸೊ ಒಳ್ಳೆ ಟೀಮ್ನ ಸೆಲೆಕ್ಟ್ ಮಾಡಿದ್ದಾರೆ, ಟೆಕ್ನಿಕಲಿ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಇವತ್ತಿನ ಟ್ರೆಂಡ್ಗೆ ಸಿನಿಮಾ ಟೀಸರ್ ನೋಡಿದಾಗ ಒಂದು ಏನಂತಾರೆ, ಒಂದು ಹೊಸ್ತಾನ ಕಾಣುತ್ತೆ ಸಿನಿಮಾದಲ್ಲಿ. ಹಾಗಾಗಿ ಜನ ಕೂಡ ಅದನ್ನೇ ತುಂಬ ಎಕ್ಸ್ಪೆಕ್ಟ್ ಮಾಡ್ತಾರೆ ಅಂತ ಅನ್ಸುತ್ತೆ. ಸ್ಲೀಪ್ ಬ್ಯೂಟಿ ಸಿಂಡ್ರಮ್, ಸ್ಲೀಪಿಂಗ್ ಬ್ಯೂಟಿ ಸಿಂಡ್ರಮ್. ಸೊ ಅವರು 18 ಗಂಟೆ ಕಾಲ ನಿದ್ದೆ ಮಾಡ್ತಾರೆ, 6 ಅವರ್ ಎದ್ದಿರ್ತಾರೆ. ಸಿನಿಮಾದಲ್ಲೇನು ಕಿಡ್ನ್ಯಾಪ್ ಅಂತಾರೆ, ಮರ್ಡರ್ ಅಂತಾರೆ. ಸೊ ಹೊಸ್ತನ ಏನಾದರೂ ಕಾಣ್ಬೋದು ಅಂತ ಸಾಕಷ್ಟು ಕುತೂಹಲದಿಂದ ನಾವೆಲ್ಲ ಕಾಯ್ತಾ ಇರ್ತೀವಿ. ಜೊತೆಗೆ ನನ್ನ ಗೆಳೆಯ ಪ್ರಜ್ವಲ್ ಬಗ್ಗೆ ಹೇಳಬೇಕು ಅಂದರೆ ಸಂತೋಷ ಆಗುತ್ತೆ. ಅವರು ಸಿನಿಮಾ ಇಂಡಸ್ಟ್ರಿಗೆ ಬಂದು ಒಂದು 13 ವರ್ಷ ಆಯ್ತು, 13 ವರ್ಷ ಆಗಿದೆ. ತುಂಬ ಚೆನ್ನಾಗಿ ಕಾಣ್ತಾ ಇದ್ದಾರೆ ಸಿನಿಮಾದಲ್ಲಿ. ಹಾಗಾಗಿ ಅವ್ರ ಜೊತೆ ಕೋಸ್ಟಾರ್ ಆಗಿ ನಿಶ್ವಿಕಾ ಕೂಡ ಆ್ಯಕ್ಟ್ ಮಾಡಿದ್ದಾರೆ. ಆ್ಯಂಡ್ ಇನ್ನೊಂದು ಮುಖ್ಯ ಪಾತ್ರವಾಗಿ ವಿಜಯ್ ಅವ್ರು ಆ್ಯಕ್ಟ್ ಮಾಡಿದ್ದಾರೆ, ನ್ಯಾಷನಲ್ ಅವಾರ್ಡ್ ವಿನ್ನರ್, ಬ್ಯೂಟಿಫುಲ್ ಆ್ಯಕ್ಟರ್. ಸೊ ಒಟ್ಟಾರೆ ಒಂದು ಒಳ್ಳೆ ಟೀಮ್ ಸೇರಿ ಒಂದು ಸಿನಿಮಾ ಮಾಡಿದೆ. ಅದಕ್ಕೆ ನಾನು ಒಬ್ಬ ನಟನಾಗಿ, ಒಬ್ಬ ಕನ್ನಡ ಚಿತ್ರಕ ಪ್ರೇಕ್ಷಕನಾಗಿ ನಮ್ಮ ಎಲ್ಲರಿಗೆ ಸಾಧ್ಯ ಆಗುತ್ತೆ ಅಷ್ಟು ಪ್ರಮೋಟ್ ಮಾಡೋಣ, ನಮ್ಮನ್ನು ಸಾಕೋಕೆ ಅಂತ ಹೇಳಿ ಅಭಿಮಾನಿ ದೇವರುಗಳಿದ್ದಾರೆ, ಕನ್ನಡ ಜನತೆ ಅದು. ಥ್ಯಾಂಕ್ ಯು ಸೋ ಮಚ್, ಥ್ಯಾಂಕ್ ಯು ಅಪ್ಪು ಸರ್. ನಿದ್ದೆ ಬಗ್ಗೆ ಕೇಳ್ಬಿಡಿ, ಇದೆ ಅವ್ರು ಹೇಳಿದ್ರೆ ಹೇಳ್ಬಿಟ್ರೆ ಅದೇ ಸೇಮ್ ಕ್ವಶನ್. ಥ್ಯಾಂಕ್ ಯು. ಸೊ ಮತ್ತೊಮ್ಮೆ ಎಲ್ಲ ಅತಿಥಿಗಳಿಗೆ, ತುಂಬಾ ಜನ ಕೆಲಸ ಮಾಡಿದ್ದಾರೆ, ಎಕ್ಸಿಕ್ಯೂಟಿವ್ ಪ್ರೊಡ್ಯೂಸರ್ ಆಗಿರ್ಬೋದು, ಕೋ ಡೈರೆಕ್ಟರ್ಗಳಾಗಿ. ಸಿನಿಮಾ ಅಂದ ತಕ್ಷಣ ನೋಡಿ ಪ್ರಮೋಟ್ ಮಾಡೋಕ್ಕೆ ನಾವೆಲ್ಲ ಜೊತೆಗಿದ್ದೀನಿ ಅಂತ ಹೇಳಕ್ಕೆ ಬಂದಿದ್ದಾರೆ. ಆ್ಯಂಡ್ ಡೈರೆಕ್ಟರ್ ಸರ್ ಅವರ ಫ್ರೆಂಡ್ಸ್ ಕೂಡ ಸಾಕಷ್ಟು ಜನ ಇಂಡಸ್ಟ್ರಿಯಿಂದ ಎಲ್ಲರೂ ಬಂದಿದ್ದಾರೆ. ಒಳ್ಳೆಯದಾಗಿ ಥ್ಯಾಂಕ್ ಯು ಸರ್, ಥ್ಯಾಂಕ್ ಯು ಸೋ ಮಚ್. ಸೊ ಚಿತ್ರರಂಗ ಒಂದು ಕುಟುಂಬ, ಕುಟುಂಬದ ಒಂದು ಕಾರ್ಯಕ್ರಮಕ್ಕೆ ಸೇರುವಂತಹ ಎಲ್ಲರೂ ಕೂಡ ಧನ್ಯವಾದನ ಹೇಳ್ತಾ, ಈ ಒಂದು ಚಿತ್ರಕ್ಕೆ ಅವರು ಅಷ್ಟೇ ಅಲ್ಲದೆ ಸುಮಾರು ಜನ ಕೆಲಸ ಮಾಡಿದರೆ, ಅವ್ರನ್ನೆಲ್ಲ ಸ್ಟೇಜ್ ಮೇಲೆ ಕರೆಯಕ್ಕಾಗಿಲ್ಲ, ಬಟ್ ಎಲ್ಲರಿಗೂ ಕೂಡ ನಾವು ಧನ್ಯವಾದಗಳನ್ನ ಈ ಮೂಲಕ ತಿಳಿಸಲಿಕ್ಕೆ ಇಷ್ಟಪಡ್ತೀನಿ. ಸೊ ಇದು
ನಮ್ಮ ಜೆಂಟಲ್ಮೆನ್ ಚಿತ್ರದ ಅಧಿಕೃತವಾದಂತಹ ಟ್ರೈಲರ್ ಜೋರಾದ ಚಪ್ಪಾಳೆಯಲ್ಲಿ ಎಲ್ಲರೂ ಸೇರಿ ಜೆಂಟಲ್ಮೆನ್ ಆಗಿರ್ಬೋದು ಸಿಹಿ ಕನ್ನಡ ಚಿತ್ರಗಳನ್ನ ಖಂಡಿತವಾಗ್ಲೂ ಚಿತ್ರಮಂದಿರಕ್ಕೆ ಹೋಗಿ ನೋಡೋಣ. ಕನ್ನಡ ಮೊದಲಿಗೆ ಇಲ್ಲಿ ಬಂದಿರೋಕ್ಕೆ ಥ್ಯಾಂಕ್ ಯು ಪಾಪು ಸರ್ ಆ್ಯಂಡ್ ಜೋ ಸರ್, ಥ್ಯಾಂಕ್ ಯು ಸೋ ಮಚ್ ಟೈಮ್ ಮಾಡ್ಕೊಂಡು ಬಂದಿದ್ದಕ್ಕೆ. ಆ್ಯಂಡ್ ತುಂಬ ಖುಷಿ ಆಗ್ತಾ ಇದೆ. ಐ ಥಿಂಕ್ ಈ ಸಿನಿಮಾಲಿ ತುಂಬ ಎಜುಕೇಟಿವ್ ಕತೆ ಇದು. ಆ್ಯಂಡ್ ಐಮ್ ರಿಯಲಿ ರಿಯಲಿ ಹ್ಯಾಪಿ ಗುರು ಸರ್ಗೆ ಥ್ಯಾಂಕ್ ಯು ಫಸ್ಟ್ ಹೇಳ್ತೀನಿ, ಯಾಕಂದರೆ ಪಡ್ಡೆಗೊಲ್ಲಿ ಆದಮೇಲೆ ಮತ್ತೆ ನನಗೆ ಸಿನಿಮಾ ಕೊಟ್ಟಿದ್ದಾರೆ. ಆ್ಯಂಡ್ ಜರೇಶ್ ಸರ್ ಥ್ಯಾಂಕ್ ಯು ಸೋ ಮಚ್, ಇಷ್ಟು ಒಳ್ಳೆ ಕ್ಯಾರೆಕ್ಟರ್ ಕೊಟ್ಟಿದ್ದೀರ ನನಗೆ. ಸೊ ಎಲ್ರಿಗೂ ಥ್ಯಾಂಕ್ ಯು ಸೋ ಮಚ್ ಆ್ಯಂಡ್ ಎಲ್ಲ ಗಣ್ಯರಿಗೆ ಮತ್ತು ನನ್ನ ಟೀಮು, ಬಂದಿರುವಂತ ಮೀಡಿಯಾ ಮಿತ್ರರು, ತುಂಬಾ ಸ್ನೇಹಿತರು ಬಂದಿದ್ದಾರೆ, ಫ್ಯಾಮಿಲಿ ಬಂದಿದ್ದಾರೆ, ಎಲ್ರಿಗೂ ಧನ್ಯವಾದಗಳು. ಒಬ್ಬ ಡೈರೆಕ್ಟರ್ ಆಗಿ ಒಂದು ಸಿನಿಮಾ ಪ್ರೊಡಕ್ಷನ್ ಮಾಡಬೇಕು ಅಂತಂದಾಗ ಕತೆ ಇಸ್ ಮೋರ್ ಇಂಪಾರ್ಟೆಂಟ್. ಅಂದರೆ ನಾನು ಮಾಡಿದ ರಿಮೇಕ್ ಸಿನಿಮಾ, ಅದು ನನಗೆ ಅವಕಾಶ ಸಿಕ್ಕಿಲ್ಲ ಸ್ವಂತ ಸಿನಿಮಾ ಮಾಡೋಕ್ಕೆ. ಸ್ವಂತ ಸಿನಿಮಾ ಮಾಡಬೇಕು ಅಂತ ಶುರು ಮಾಡಿದಾಗ ಪಟ್ಟೆವಲಿ ಇತ್ತು, ಮಂಜಣ್ಣವ್ರ ಮಗನ ಇಂಟ್ರೊಡ್ಯೂಸ್ ಮಾಡೋದು. ಆ ಟೈಮಲ್ಲಿ ಜಡೇಶ್ ನನ್ನ ಜೊತೆ ರಾಜಾವಲಿ ರುದ್ರ ತಾಂಡವ, ಸುಮಾರು ಒಂದು 10 ವರ್ಷ ಜರ್ನಿ ಇದೆ. ಅವಾಗ ಬಂದಾಗ ಕತೆಗಳನ್ನ ಡಿಸ್ಕಷನ್ ಮಾಡ್ತಾ ಇರಬೇಕಪ್ಪ ಅಂದರೆ ಅವರು ರಾಜಹಂಸ ಅಂತ ಒಂದು ಸಿನಿಮಾ ಮಾಡಿದರು. ಕತೆ ತುಂಬ ಚೆನ್ನಾಗಿತ್ತು, ತನ್ನ ಸಿನಿಮಾ ಜಾಸ್ತಿ ರನ್ ಆಗಲಿಲ್ಲ. ಈ ಕತೆ ಮಾಡಬೇಕು ಅಂತ ತುಂಬ ಜನ, ನಾನೇ ಅವ್ರಿಗೆ ಸುಮಾರು ಪ್ರೊಡ್ಯೂಸರ್ ಹತ್ರ ಆರ್ಟಿಸ್ಟ್ ಹತ್ರ ನಾನೇ ಕಳಿಸ್ಕೊಟ್ಟೆ. ಕೊನೆಗೆ ಅದು ಎಲ್ಲೂ ಏನು ಆಗ್ತಾ ಇರಲಿಲ್ಲ. ಸರಿ ಕೊನೆಗೆ ಸರಿ ನಾನು ಹೇಗಿದ್ರು ಪ್ರೊಡಕ್ಷನ್ ಮಾಡಬೇಕು, ಪ್ರೊಡ್ಯೂಸರ್ಗೆ ಮಾಡಬೇಕು ಅಂತ ಇದ್ದಿದ್ದ ಒಂದು ಕಾಲ್ ಸಿಕ್ಕನ. ನಾನೇನು ಮಾಡಿದ್ರೆ ಹೋಗಿ ಪ್ರೊಡ್ಯೂಸರ್ಗೆ ಕತೆ ಹೇಳಿ, ಕತೆ ಇಷ್ಟ ಆದರೆ ನಾನು ನೆಕ್ಸ್ಟ್ ಮಾಡ್ತೀನಿ ಪ್ರಜ್ವಲ್ ಅವ್ರಿಗೆ, ನೀವು ಈ ಕತೆನ ಚೆನ್ನಾಗಿದೆ ಈ ಕತೆ ಮಾಡಿ ಅಂತ ಕೊಟ್ಟೆ. ಕತೆ ಮೇಲೆ ತುಂಬ ವರ್ಕ್ ಮಾಡಿದ್ವಿ, ಸುಮಾರು ಒಂದು 8 ತಿಂಗಳು ಕತೆ ಮೇಲೆ ವರ್ಕ್ ಮಾಡಿದ್ವಿ. ಸ್ಕ್ರೀನ್ ಪ್ಲೇಯಿಂದ ಹಿಡಿದು ಇವತ್ತು ನೋಡಿರುವಂಥ ಟ್ರೇಲರ್ ಇಸ್ ಮೋರ್ ಇನ್ವಿಟೇಷನ್ ಒಂದು ಸಿನಿಮಾದು ತುಂಬ ಪಾಸಿಟಿವ್ ಆಗಿದೆ. ಇಡೀ ಟೀಮ್ ಹಾರ್ಡ್ ವರ್ಕ್, ಅಂದರೆ ಯಾವಾಗಲೂ ಹೇಳ್ತೇನೆ ಒಂದು ಸಿನಿಮಾ ಗೆಲುವು ಮತ್ತು ಒಂದು ಸಿನಿಮಾ ಸೋಲು ಬಂದ್ಬಿಟ್ಟು ಒಬ್ಬ ಡೈರೆಕ್ಟರ್ ಮಾತ್ರ ಸಿಗಲ್ಲ, ಇಡೀ ಟೀಮ್ಗೆ. ಯಾಕೆಂದರೆ ಒಂದು ಕತೆ ಒಪ್ಕೋಬೇಕಾದ್ರೆ ಹೀರೋ ಸರ್ ಒಪ್ಕೊಳ್ತಾರೆ, ಒಬ್ಬ ಪ್ರೊಡ್ಯೂಸರ್ ಒಪ್ಕೊಳ್ತಾರೆ, ಎಲ್ಲರೂ ಸೇರಿ ಆ ಕತೆನ ಮತ್ತು ಪ್ರತಿ ಹಂತದಲ್ಲಿ ಪ್ರತಿಯೊಬ್ಬರು ಆ ಕೆಲಸನ ಮಾಡ್ತಾನೆ ಇರ್ತೀವಿ. ಆದ್ದರಿಂದ ಒಂದು ಸೋಲು ಒಬ್ಬ ಡೈರೆಕ್ಟರ್ಗೆ ಮಾತ್ರ ಆಗಲ್ಲ, ಇಡೀ ಗೆಲುವು ಮತ್ತು ಸೋಲು ಎರಡೂ ಟೀಮ್ಗೆ ಸಂಬಂಧಪಡುವಂಥದ್ದು ನನ್ನ ಪರ್ಸ್ನಲ್ ಒಪಿನಿಯನ್ ಅದು. ಅದರಿಂದ ಪ್ರತಿಯೊಬ್ಬರು ಪ್ರಜ್ವಲ್ ಸರ್ ಇರ್ಬೋದು, ಪ್ರತಿಯೊಬ್ಬರು ಮ್ಯೂಸಿಕ್ ಡೈರೆಕ್ಟರ್ ರಜನೀಶ್ ಇರ್ಬೋದು, ಪ್ರತಿಯೊಬ್ಬರು ಹಾರ್ಡ್ ವರ್ಕ್ ಮಾಡಿದ್ವಿ ಟೀಮ್ ಮೇಲೆ. ಬಂದಿರುವಂಥ ಗೆಸ್ಟ್ ಜಾಸ್ತಿ ಮಾತಾಡಬೇಕು, ನಮ್ಮ ಸಿನಿಮಾ ಬಗ್ಗೆ ಟ್ರೇಲರ್ ಹೆಚ್ಚು ರೀಚ್ ಆಗಲಿ, ಹೆಚ್ಚು ಮುಟ್ಲಿ ಅನ್ನೋದು ಉದ್ದೇಶ. ನನಗೆ ತುಂಬ ಪ್ರೊಡಕ್ಷನ್ ಅಂದಾಗ ಒಬ್ಬ ಡೈರೆಕ್ಟ್ರು ಮಿಡ್ಲ್ ಕ್ಲಾಸ್ ಫ್ಯಾಮಿಲಿಯಿಂದ ಬಂದು ಇಷ್ಟು ದೊಡ್ಡ ಡೈರೆಕ್ಟ್ರಾಗಿ ಅಚೀವ್ಮೆಂಟ್ ಮಾಡೋಕ್ಕಂತ ಹೋದಾಗ ತುಂಬ ದೊಡ್ಡ ಸಹಾಯಗಳು ಬೇಕು. ಪಿ ಟಿ ಮಂಜುನಾಥ್ ಮತ್ತು ವಿವೇಕ್ ನಾಯ್ಡು ಅವರು ನನ್ನ ಜೊತೆಗೆ ಸಹಾಯ ಮಾಡಿದ್ದಾರೆ ಪ್ರೊಡಕ್ಷನ್ ಹೌಸ್ಗೆ. ಇಡೀ ಟೀಮ್ ಬಂದ್ಬಿಟ್ಟು ಹಾರ್ಡ್ ವರ್ಕ್ ಮಾಡಿದ್ದೀವಿ. ಎಲ್ರಿಗೂ ಕೇಳ್ಕೊಳ್ಳೋದೊಂದೇ, ಇವತ್ತು ಯೂಟ್ಯೂಬ್ ಚಾನಲಲ್ಲಿ ಆನಂದ್ ಯೂಟ್ಯೂಬ್ ಚಾನಲಲ್ಲಿ ಟ್ರೇಲರ್ ರೀಚ್ ಆಗಿದೆ. ಇಲ್ಲಿ ಬಂದಿರುವಂಥ ಪ್ರತಿಯೊಬ್ಬರಿಗೂ ರಿಕ್ವೆಸ್ಟ್ ಮಾಡೋದಷ್ಟೇ, ಪ್ರತಿಯೊಬ್ಬರು ಕಮೆಂಟ್ ಮಾಡಿ ಶೇರ್ ಮಾಡಿ ಸಪೋರ್ಟ್ ಮಾಡಿ, ಟ್ರೇಲರು ಹೆಚ್ಚು ರೀಚ್ ಆದರೆ ಸಿನಿಮಾಗೆ ಇನ್ನೂ ಅನುಕೂಲ ಆಗುತ್ತೆ. ನಾವು ಎಲ್ಲರೂ ಹತ್ರ ರಿಕ್ವೆಸ್ಟ್ ಮಾಡ್ತೀನಿ. ಬಂದಿರುವಂಥ ಗೆಸ್ಟ್ಗೆ ತುಂಬ ಹೃದಯದ ಧನ್ಯವಾದಗಳು. ಅಪ್ಪು ಸರು ಬರೀ ಫೋನಲ್ಲೇ, ಇಬ್ರಿಗೂ ಫೋನಲ್ಲೇ ಮಾತಾಡಿದೆ, ಬರ್ತೀವಿ ಅಂತ ಹೇಳಿದರು. ಅಪ್ಪು ಸರ್ ಇರ್ಬೋದು, ಧ್ರುವ ಸರ್ ಇರ್ಬೋದು. ಧ್ರುವ ಸರ್ದು ಒಂದೇ ಸೆಕೆಂಡು, ಏನು ಬಂದಿದ್ದು ಗುರುವರೇ ಅಂದರು, ಸರ್ ಟ್ರೇಲರ್ ಲಾಂಚ್ ಇದೆ ಬಂದು ಮಾಡಿಕೊಡ್ಬೇಕು ಅಂತ ಬರ್ತೀನಿ ಬನ್ನಿ ಅಂತ ಇಮಿಡಿಯೇಟ್ ಒಪ್ಕೊಂಡ್ರು. ಎಲ್ರಿಗೂ ತುಂಬ ಧನ್ಯವಾದಗಳು, ಮತ್ತು ಬಂದಿರುವಂಥ ಎಲ್ಲ ಮಿತ್ರರಿಗೂ ಮತ್ತು ಮೀಡಿಯಾದವ್ರಿಗೂ ತುಂಬ ಹೃದಯದ ಧನ್ಯವಾದಗಳು. ಥ್ಯಾಂಕ್ ಯು.